ಎಲ್ಲರಿಗೂ ನಮಸ್ಕಾರ. ಓಂ ಸಾಯಿ ಕ್ರಿಯೇಷನ್ ಪ್ರಸ್ತುತಪಡಿಸ್ತಾ ಇರುವಂತಹ ಭಕ್ತಿ ಸಂಜೀವಿನಿ ಆಧ್ಯಾತ್ಮಿಕ ವಾಹಿನಿಗೆ ತಮಗೆಲ್ಲರಿಗೂ ಸ್ವಾಗತ. ಶ್ರೀ ನಾಗಬ್ರಹ್ಮ ಸನ್ನಿಧಿ ಶ್ರೀ ಕೋರ್ದಬ್ಬು ದೈವಸ್ಥಾನ ಕುಂಡೇಲು ಪುದು ತುಂಬೆ ಇಲ್ಲಿ ಕುಂಡೇಲು ಕೋರ್ದಬ್ಬು ವರ್ಷಾವಧಿ ನೇಮೋತ್ಸವ ಬಹಳ ಅದ್ಧೂರಿಯಾಗಿ ನಡೆಯಿತು. ಶ್ರೀ ಕೋರ್ದಬ್ಬು ತಣ್ಣಿಮಾಣಿಗ ಹಾಗೂ ಪರಿವಾರ ದೈವಗಳ 75ನೇ ವರ್ಷದ ನೇಮೋತ್ಸವವನ್ನ ಕಣ್ತುಂಬಿಸಿಕೊಳ್ಳಲು ಭಕ್ತ ಸಮೂಹ ಸೇರಿದ್ದು ಬಹಳ ವಿಶೇಷವಾಗಿತ್ತು. ದೈವದ ನೇಮೋತ್ಸವನ್ನ ನೋಡ್ಲಿಕ್ಕೆ ಊರಿನವರು ಮಾತ್ರ ಅಲ್ಲ, ಪರ ಊರಿನವರು ಕೂಡ ಬಂದು ಸೇರಿದ್ದು ಆ ದೈವದ ನೇಮೋತ್ಸವದ ವಿಜುವಲ್ಸ್ ನಿಮ್ಗಾಗಿ ಕಾಯ್ತಾ ಇದೆ. ಯಾರೆಲ್ಲ ನೇಮೋತ್ಸವವನ್ನ ನೋಡ್ಲಿಕ್ಕೆ ಸಾಧ್ಯ ಆಗಿಲ್ಲ, ಭಕ್ತಿ ಸಂಜೀವಿನಿ ವಾಹಿನಿ ನಿಮ್ಗೋಸ್ಕರ ಅದನ್ನ ಅವಕಾಶ ಮಾಡಿಕೊಡ್ತಾ ಇದೆ, ನೋಡ್ಕೊಂಡ್ ಬನ್ನಿ.
ರಾಜ್ಯ ಕೂಡಿ ಗಲಾಟೆ ನೂರುಪಾಲು ಬ್ರಹ್ಮತ್ವ ಗುಟ್ಟು ಮನಸ್ಥಾನ ಸಂಘ ಸಂಸ್ಥೆ ಸೇರಿ ಸಂಪರ್ಕವಾದ ಒಂದು ಅಧಿಕಾರದ ಮನ್ನಡೆ ಕುರಿತಾದ ಪದವಿ ಸಮಸ್ಯೆ ಪದವಿ ಹೇಳಿಕೆ ಪ್ರಕಾರವಾಗಿ ಪ್ರಥಮದ ಅಧಿಕಾರ ತಂತ್ರಗಳಿಲ್ಲದೆ ತಂತ್ರದ ಮಾನಾದ ಸರಾಯತನ ಗೊತ್ತಿನ ಮತ ಸಿರಾಮಲ್ಪಾದ ಗುಂಡಿಡು ಕೊಟ್ಟು ಬಂಗಾಳಿಗೆ ಪಾದ ಮುಹೂರ್ತಗಳಿಗೆ ಕಲತುಗಳಿಗೆ ಸೇರಿಸಲ್ಪಟ್ಟಿದ್ದ ಮತ್ತು ಆ ಪ್ರಕಾರ ಗ್ರಾಮನೇ ವೈಭವಗಳು ಕಾಪುನ ಗ್ರಾಮದೇವರು ವರದೀಶ್ವರ ದೇವನ ಪಾದುಗೆ ತರತಕ್ಕಾವನ್ನು ಮಳೆಯಲು ಸಾವಿರ ಸೀಮದ ಹೊರತಿ ಪಾದುಗೆ ತರತಕ್ಕಾವನ್ನು ಗಲಾದಿ ಕಟ್ಟೆಡೆಯ ಪ್ರೊಳ್ಳಾದಿ ನೆನವರಿಕೆ ಮತ್ತೊಂದು ಮಾಡ ಕಟ್ಟೆಡೆ ಮಾದೇವಿ ಬೆಂಗಳೂರು ಶಿವಾಲಿ ಶಿಕ್ಷೆ ಮಾರಿಕ ಏಳುಗುಡಿ ಅಪ್ಪಮಮ್ಮನ ಧರ್ಮಕ್ಕೆ ತರತಕ್ಕಾದ ಗುರುವಾದ ಕಟ್ಟೆಡೆ ಬೋಳು ನಮ್ಮ ಭಗವತಿ ಅಮ್ಮ ತರೂರು ಮಹಾಗಣಪತಿ ಅಲಕಿಡಿ ಬ್ರಹ್ಮರು ಗುರು ಪುಷ್ಪರಾಜರು ಕಠಿಣ ಮಂಜುನಾಥ ದೇವರು ಮತ್ತೊಂದು ಆ ರಾಜ್ಯ ತಪ್ಪಡಗ ಅಧಿಕಾರದ ವರಿವೈದ್ಯನಾಥನ ನಿಪುಣದ ಕುರಿಯೊಂದು ಬ್ರಹ್ಮರು ಬೈದರು ಮೂವರು ಮುಖ್ಯಲಿನ ಸಿರಿಯೋದು ಮಂತಗೂ ತೆರೆದಾಗ ದೈವ ಸುಮಾರಿ ಭಟ್ಟನ ಬಲಾಬಲಿಕೆ ಮತ್ತೊಂದು ಉತ್ತಮ ಸ್ಥಾನ ಆರಾಧನೆ ಕರ್ತೊಂದು ಬರ್ಪಡಿಸಿನ ಸರ್ವಶಕ್ತಿರ್ಮದ ನೆನವರಿಕೆ ಮತ್ತೊಂದು ಭೂಮಿ ತುಂಬಿನ ನಾಗಬ್ರಹ್ಮಣಿ ಸಾರಥ್ಯ ಮತ್ತೊಂದು ಮಹಾಗಣಪತಿ ಮಾಲಿಂಗೇಶ್ವರ ದೇವರನ್ನ ಧರ್ಮಗೆ ತೆರೆತಕ್ಕ ಒಂದು ಮಣ್ಣು ತೆರೆದು ಬೋಧಿಸಿನ ಇಯಾಗಿನ ಮತ ಕಾಲುಗಳಿಗೆ ನೆನವರಿಕೆ ಮತ್ತೊಂದು ಅಧಿಕಾರದ ಮನ್ನಡು ಮತ್ತು ಭಕ್ತರಿಗೆ ಎಡಾಬಲ ಹೊಂದದು ಮತ್ತು ಹೆಸರು ಬದುಕು ಭೂಪಾಲದ ನಿಜರೂಪದ ರೆಪ್ಪತ್ತಿನ ಬಂದು ಸ್ವಾಮಿ ಮೃಗ ಯಾವ ಕಾಲದ ಮಾಯ ಏನು ಕಾಲದ ಮಣ್ಣು ಬಂದಿದ್ದ ಜಗತ್ತಿಗೆ ಬಿದ್ದಾರಿಗೆ ವಂಚಿತ್ತಿನ ಸತ್ಯ ಗುತ್ತು ಮನಸ್ಥಾನದ ಮದಿಪುರ ತುಂಬದೆ ಒಂದು ಮುಕ್ತಮುಖಾರಿನ ಭೂಪೂಜನೆ ತುಂಬಪ್ಪದಿ ಒಂದು ಅಧಿಕಾರದ ಮನ್ನಡು ಪತ್ತೆಯನ್ನ ಆರಾಧನೆ ತುಂಬದಿ ಒಂದು ಅಧಿಕಾರದ ಮನ್ನಡು ಪ್ರಥಮ ಅಧಿಕಾರದ ಸೇವೆ ಕರ್ತುಂಟು ಚಿಂತನ ಗೊತ್ತುಗಳಿಗೆ ಅಪಗಾಯಿತಾದ ಗೊತ್ತುದು ಎಂಗಳು ಮಾನವೀಯರು ಒಂದಿಕೆರಿನ ಒಮ್ಮತಿರಿಯನ್ನು ಪತ್ತಾಚೆರಿಯನ್ನು ಆ ಪ್ರಕಾರವಾದ ಕುಳಿತೊಳಿತಿನ ಮರಿಯಲ್ಲಿ ಜನ ಅರಸೊಂದು ರಾಜ್ಯ ಕೂಡಿ ಬಲಪಡಿಸಿನ ಗೊತ್ತುಗಳಿಗೆ ಎಂಗಳ ಹಿರಿಯಾಕಲ ಧರ್ಮದ ತುಂಬುವುದಿಲ್ಲ ಭೂಮಿ ತುಂಬಿನ ನಾಗಬ್ರಹ್ಮಣ್ಯ ಸಾರಥ್ಯ ಮತ್ತೊಂದೆ ಮಹಾಲಿಂಗೇಶ್ವರ ದೇವರನ್ನ ಅಪ್ಪಣೆ ಬದಲೇ ವರದೇಶ್ವರ ದೇವರನ್ನ ಧರ್ಮಗೆ ತರತಕ್ಕಾದ ಒಕ್ಕಮುಖಾರಿನ ಆರಾಧನೆದು ಒಲಿದು ಎದುಕಾಲ ಸಂಬಂಧಿಸಿ ಏಣಿ ಕಾಲದ ಊರ್ದವರು ಉಂಗುತ್ತ ಗೋತ
ಕಾಲಾಧಿಪತಿ ಜಂತಮನ್ನಗ ಮಿತ್ತು ಸ್ವಾಮಿ ವಂದನೆ ಮತ್ತು ಜಿತ್ತು ಮಂತ ವಂದನೆ ಮತ್ತೊಳ್ಳೆ ವರದೇಶ್ವರ ಮುದಿಯೊಳ್ಳೆ ಹೊರತುಳ್ಳದ ಮುದಿಯೊಳ್ಳೆ ಮಾಳಿಂಗೇಶ್ವರ ಮುದಿಯೊಳ್ಳೆ ವೈದ್ಯರಾದ ಹಿಮಾಚ ಪಟ್ಟದ ಮುದಿಯೊಳ್ಳೆ ಸವತ ನಾಗದೇವ ಮುದಿಯೊಳ್ಳೆ ಇರುತ್ತೊಂದು ಒಂಜಿ ರಾಜ್ಯ ಜೀವಿತ ನಿರ್ಮಾಣ ಕಟ್ಟಿನ ಕೈಲಿ ಏರಿನ ಪಾಲ್ಗೊಂಡರ ವಿಷಕ್ಕರ ಕಟ್ಟುಮಾರಲ್ಲ ಅಮಂತರ ನೆಚ್ಕೋಕರ್ರೆ ಬೆಲೆ ಬೆಲೆ ಸುತ್ತವರ್ಗವು ಆರೈ ಬಡಿ ಭೂಪತಿದು ಪೂರ್ಣ ಕಡೆ ಅಪಗೆಂಗತಿಗಳ ಹಿರಿಯಾಗ್ರ ಹುಕುಮುಖಾರ ಅವರು ಬಾಳೆರು ಕೊಡುಗಾರ ಲೋಪವನ್ನು ಕೈಸನ್ನೆ ಬಾಯಿ ಮಗರಿಗೆ ಇರುವಾಡು ಸಿರಿತೂಟದು ಸಿಂಗಾರವಾದ ನಾಗರಿಗೆ ಸರಿಸಮಾವೇಶನ ಕೈಟು ಮಾಶೇಷನ ಸರಿಸಮಾವಾಹಿಂಚಿನ ವಜ್ರಾಜನ ಕೈಯೇರುತ್ತಿನ ಪುತ್ರಗಳಿಗೆ ಎಂಗಿನತ್ತೇಕಲ ಹಿರಿಯಾಕಲ ಧರ್ಮದಂಚಿತುವಲ್ಲಿ ವರದೇಶ್ವರ ದೇವರ ಪಾದಕ್ಕೆ ತರತಗ್ಗಾವು ಭೂಮಿ ತುಂಬಿನ ನಾಗಬ್ರಹ್ಮೆಯನ್ನು ಸಾರಥ್ಯ ಮಂತ್ರ ಹುಕುಮುಖಾರನ ಪೂಜೆಗೊಳಿದು ಗುತ್ತು ಮುಖಮುಖರಿ ಕಾಲೋಡು ಬೆರೆಸಾಯಿತು ಅಥವಾ ಬೆರೆಸಾಯಿತು ಹನ್ನೆರಡು ಬರ್ಕೊಂಡು ಸುತ್ತಲೂ ಬರ್ಕೊಂಡು ಅಕಲ ಚಾವಡ್ಲು ಎತ್ತ ಬಾತರಿತರ ಗಳಿಗೇಡು ಅಕಲ ಹಿರಿಯ ಅಕಲ ಬರ್ಕೊಂಡು ಭಾಷೆಡು ನಕಲ ಸಾರಮಾನ ಗಣತೆಗಾರ ಲಟ್ಟಿನ ನಡುಕು ಬಿತ್ತಲ ಬಲೆಟ್ಟು ದೋಷ ಕುತ್ತಲು ಅಕಲೇ ಕುತ್ತಿನ ವಾರ್ತೆ ನಿಖರ ಕೇಳಿದ ವ್ಯಾಪಾರ ಕಾದಂಬ ಚಾವಡದಲ್ಲಿ ಕೂಡ ಗುರುಕಾರನ ಸಾರಮಾನ ಕೈ ಕೊಂಡಿಕೊಂಡ ಒಂಚಿ ಉತ್ತರದವರ ಸ್ವೀಕಾರ ಮತ್ತು ಆಡಿಕೊಂಡು ಹೋಗ್ತಾರೆ ಆ ಪ್ರಕಾರ ಅದು ಚಾವಡದಲ್ಲಿ ಉತ್ತರಗಳು ಹುಟ್ಟದ ಪಂಚನ ಪವಿತ್ರ ಚಿತ್ತನ ಕಾಮದೇವ ಕಲ್ಪವೃಕ್ಷ ದೇವರ ಐರಾವತ ಶಕ್ತಿ ಗಣಪತಿರು ಮಾಲಿಕೇಶ್ವರ ದೇವರ ವರದೇಶ್ವರ ದೇವರ ಉಲ್ಲಾಂಗಿ ಅನುಗ್ರಹ ಮತ್ತು ಕೂಡ ಧರ್ಮ ಮತ್ತೊಂದು ದೈವರಾಜ್ಯದ ಎತ್ತರಡು ಬೀದು ಮಾಹಿತಿ ಪುತ್ರ ಕೇವಲ ಉದಯಕ್ಕೆ ಜಿಡೆಗೆ ಹೋಗ್ತೀನಿ ಆ ಜಿಡೆಗೆ ಮೈತಿಯನ್ನು ಏರ್ಜಿಡೋ ಸಂಪಾದನಪ್ಪ ಇಡೀ ಗ್ರಾಮದ ಸಮಸ್ಯೆಗಳ ಪರಿಹಾರಕ್ಕೆ ಮಕ್ಕವೇ ಮತ್ತು ಮೀಕಲ ಅರಿಕೆ ಮಂತ್ರ ಪಾದುಕೊಂಡು ಸರ್ವ ವಿಚಾರ ಇಟ್ಟರು ಉದ್ಧಾರ ಮತ್ತು ಬಗೆಯುವಂಥ ಸಂತೋಷ ಅಪೇಕ್ಷಿತ ಇಡೀ ಗ್ರಾಮ ತೂಕನ್ನು ಬರ್ತಿರುತ್ತದೆ ದೇವರಡಿಗೆ ಅಪ್ಪಣೆ ಪ್ರಕಾರವಾದ ಕೊಲತ ಮಾಡಿಕೊಂಡ ದೇವರಾಜ್ಯ ಕೂಡ ನಾಗರ ಮುಂಬತ್ತು ಬೀದು ದೇವರ ನೆಲೆಗೊಂಡಿರ್ತಲ್ಲ ನಾಗನ ರೂಪರು ಅಥವಾ ಭಕ್ತಿದ ರೂಪರು ಯಾರು ಸಂಚಾರ ಮಂತೊಂದು ಸದಾ ಇಡೀ ಗ್ರಾಮ ಬಂದು ಕಾಪಾಡಿಕೊಂಡು ಧರ್ಮ ನೋಡ್ಬೋದ ಕರ್ಮನ ಬಂದವರು ಗಂಧಾರಿಕೊಂಡು ಅಂತ ಪ್ರಗ ಒಂದು ಸುತ್ತು ಸಂತೋಷದ ಬಗ್ಗೆ ಗಾಲಿ ಅವರ ಪಯಣಕ್ಕೆ ಗಾಲಿ ಅವರ ಬಂದೆ ಕಂಬೂಲ ನೇಲಿಯ ಕಂಬೂಲ ಇಲ್ಲೇ ಗಂದು
ಪಾಡು ಕಂಪ್ಲಾನ್ ಬಂದೆ ಆಮದೊಂದಿದ ಅಧಿಕಾರ ಇದ್ದು ಕೈನ ಬರ್ತು ಕೊಂಜಿ ಸಾನಿಕ್ ಲಾನಿ ಬಂದೆ ಪಂಜ ಗೋಲಿ ಕಡಿಮೆ ಸಾನದ ಒಂದು ಕಟ್ಟು ಎಂಟ್ಲೆಗ್ ಕೈನ ಬರ್ತು ನವರಿ ಸಾನದ ಉಂಟು ಕೊಡ್ಪಾಯದ ಮಕ್ಕಳು ಕೊರೋನಾ ಕಿನಿಕಿನ ಬಿರಲ್ ಸರಮಣವೇ ಬಾರಿತ್ರಾಟೆ ದೈವಾಲನಿ ಒಂದು ಕರದ ಡೋಲು ಚಂದ್ರಪಾಲು ಮಾರಿ ಸುಟ್ಟೇನು ಮಂಜಾಡಲ ಪ್ರಸಾದಗಳು ಈ ಎಲ್ಲ ಒಂದು ಬೊಂಡ ದೇವರಾಜ ಬೊಂಡ ಇದನ್ನ ರಾಜಕೀಯದ ಕೆಲಸ ಮಾಡಿ ಅಕಲೆಗೆ ಒಂದು ಗೊತ್ತಿ ಅಕಲೆಗೆ ಮಾತ್ರ ಆರೋಗ್ಯವನ್ನು ಮಾತ್ರ ಎಡ್ಡ ರೀತಿ ಕೊಡಲ್ಲ ಅಕಲನ ಕಷ್ಟನೂ ಕೂಡ ದೂರ ಮಲ್ಪಲ್ಲ ಮನಸ್ಸಿಗೆ ಮಾತ್ರ ಹೆಂಚಿನ ಮಾತ್ರ ಉಂಡಾವೇನ ಅಕಲ ನೆನಪಿನ ಬೇಲೆಯನ್ನು ಮಾತ್ರ ಮಲ್ಪಾದ ಕೊಡಲ್ಲ ಈ ಜಾಗದ ಅಕಲ ಗೌರವವನ್ನು ಒದಗಿಕೊಲ್ಲ ಅಕಲ ಕಷ್ಟ ಮಾತ್ರ ಪತ್ನಿಯು ಕೂಡ ದೂರ ಮಲ್ಪಾದ ಇಷ್ಟೊಂದು ಮಾತ್ರ ಮುಟ್ಟ ಮಲ್ಪಾದೆ ಅಕಲ ಮನಸ್ಸಿಗೆ ಹೆಂಚಿನ ಮಾತ್ರ ಏನಂದರೆ ಏನು ಮಾತ್ರ ಮಲ್ಪಾದೆ ಆರೋಗ್ಯವಂತರಾದ ಔಷಧಿನ ಕಾಲ ವೈದ್ಯಬೋದು ವೈದ್ಯ ಬರ್ತನಲ್ಲ ದಾರ ತೊಂದರೆ ಜನ ಕೊಲ್ಲುವುದು ಕಾಪಾಡ ರಾಜ್ಯದ ಮದಿಪು ದೈವದ ಕಟ್ಟುಪಕ್ಕದ ಕೂಡಿರಾದ ಮಗನನ್ನು ಸಂತೋಷ ನೋಡಲ ದೇವರಾಜ ಕೊಡದ ವಿಕಾರದ ಬೆಲೆ ಬರ್ತಲ್ಲ ವಿಕಾರದ ಬೆಲೆ ಬರ್ತಲ್ಲ
ನಾಗನಗೆ ಪವಿತ್ರವಾದ ನಾಗನಡೆ ಸರ್ಪಜಡೆಗೆ ದೈಸಮಾವಾಗಿ ನಾಗಬ್ರಹ್ಮ ತಾನಿದ್ದರು ಕಾಲಾಧಿಕರಿಂದ ವರ್ಷಾವಧಿ ಬರ್ತದೆ ವರ್ಷಾಧಿಕರಿಸಿ ಕಾಲಾಂತರ ಸಿಂಗಾರದ ಸೇವೆಯ ಪ್ರಕಾರವಾದ ಪೂರ್ವ ಹಿರಿಯಾದರು ಮತ್ತು ಚಿತ್ತಿರ ಕಟ್ಟ ಪ್ರಕಾರ ಗ್ರಾಮನೇ ವೈಭವಕಾಪುರ ಮಹಾಗಣಪತಿ ಮಾಲಿಂಗೇಶ್ವರ ದೇವರು ವರದೇಶ್ವರ ದೇವರ ಪಾದುಗೆ ತೆರಬೇಕಾದ ಒತ್ತುಳ್ಳಾದಿನ ಪಾದುಗೆ ಶರಣಾಗತಿಯಾದ ನರಜಲಾದಿ ಕಟ್ಟಡೆ ಅಪ್ಪುಳ್ಳಾದಿ ನೆನವರಿಕೆ ಮತ್ತೊಂದು ಮಾನಕಟ್ಟಡೆ ಮಹಾದೇವಿ ಬೆಂಗಳೂರು ಸ್ವಾಮಿಗೆ ಶಿರ್ಸಿನ ಮಾರಿಕಾಮೆ ಏಳುಗುಡಿ ಅಕ್ಕಮಮ್ಮ ಧರ್ಮಕ್ಕೆ ತೆರಬೇಕಾದ ಪೂರ್ವದ ಕಟ್ಟಡ ಗೋಳೂರಮ್ಮ ಭಗವತಿ ಅಮ್ಮ ಶರವಣ ಮಹಾಗಣಪತಿ ಅಲಕ್ಕಿಡ ಬ್ರಹ್ಮೇರಿ ಗುರುಪುರ ಸುಂದರ ದೇವಿ ಕದ್ರಿ ಮಂಜುನಾಥ ದೇವರನ್ನೇ ನೆನವರಿಕೆ ಮತ್ತೊಂದು ಮರಳೀಶ್ವರನಾರಾಯಣ ದೇವರನ್ನ ಧರ್ಮಕ್ಕೆ ತರಬೇಕಾದ ಕ್ಷೇತ್ರಡಪ್ಪ ಮಂಗಳಾಂಬಿಕೆ ದೇವರನ್ನೇ ನೆನವರಿಕೆ ಮತ್ತೊಂದು ಆರಾಧ್ಯ ತರ್ಪಣಗ ಅಧಿಕಾರದ ರಾಜರು ಒಲಿವೈದ್ಯನಾಥನ ಬಂಗಾರದ ಕಟ್ಟಡದ ಬಿಂಗಾರದ ಮಾಮುಗೆ ತರಬೇಕಾದ ಬ್ರಹ್ಮೆರು ಬೈದರು ಮೂವೇರು ಪುತ್ರನ ಸುಜೋಧ ಪಂಥಕ್ಕೂ ತರತಕ್ಕ ಒಂದು ದೈವ ಜಿಮಾದಿ ಬಂಟನ ಬಲಾಬಲಿಕೆ ಮತ್ತೊಂದು ಕುತ್ತುಮಡಸ್ಥಾನ ಆರಾಧನೆ ಕೈಪುಣ ಸರ್ವಶಕ್ತಿನ ಮತ ನೆನವರಿಕೆ ಮತ್ತೊಂದು ಭೂಮಿ ತುಂಬಿನ ನಾಗಬ್ರಹ್ಮೇರನೇ ಸಾರಥ್ಯ ಮತ್ತೊಂದು ಅಧಿಕಾರದ ಮೇಲೊಂದು ಬತ್ತಿನ ಸತ್ಯದೈವರಾಜ ಮಾಯಕರ್ಲ ಸರ್ವ ಪರಿವಾರ ನೆನವರಿಕೆ ಮತ್ತೊಂದು ತನ್ನ ಮಣ್ಣಡಿ ಕರೆದುಕೋತಿ ಚಿತ್ತಿನ ಹಿರಿಯಾಕಿನ ಮತ ಕಾಲುಗಳಿಗೆ ನೆನವರಿಕೆ ಮತ್ತೊಂದು ಅಧಿಕಾರದ ಮನ್ನಡರು ದೈವರಾಜ ಪಪ್ಪುಸ್ವಾಮಿನ ಶಿಕ್ಷಿಕಾರದ ಸೇವೆ ಪ್ರಕಾರವಾದ ಕಟ್ಲ ಪ್ರಕಾರ ಹೊರವಾಡು ಬಾಲ್ಯರೂಪಡು ಗಗ್ಗಾರು ಗೋಪ ಒಂದು ಕೈಸನ್ನೆ ಬಾಯಿಪಗನ ಮೂಲಕ ತಾನುಲ್ಲ ಪಂಥುನ ಬಲವಾಸಿಸುತ್ತದೆ ಇರುವಾರು ಸಿರಿಕೂಟದು ಸಿಂಗಾರಾದ ಗಜಪುಷ್ಪದ ಮಾಲಿನಿ ದಾನನೆ ಮಲ್ಪಾದು ಕತ್ತೆರು ಎಡಾಬಲ ಹೊಂದುದು ರಾಜ್ಯ ಕೂಡಿ ಕರಟು ಮೂಲಪಾಲು ಬ್ರಹ್ಮತ್ವ ಗುತ್ತು ಮನಸ್ಥಾನ ಜಾಗದ ಪಂಥ ಅರಜಾತಿ ಪರಜಾತಿ ಸಂಘ ಸಂಸ್ಥೆ ಗುರಿಕಾರು ಮತ್ತು ಸಮಸ್ಯೆರನು ಹತ್ತಪ್ಪ ಜೋಕುಲು ಒಂಜಪ್ಪ ಜೋಕುಲಕ ಏಕಾರಾಶಿ ಆಗುತ್ತದೆ ಮತ್ತು ಹೆಸರು ಮತ್ತೊಂದು ನಡುವಾರ ದೈವರಾಜನು ನಿಜರೂಪಡು ಪೊಂಚೆತ್ತಿನ ಬಂತು ಸ್ವಾಮಿ ದೈವರಾಜ ಬಬ್ಬು ಸ್ವಾಮಿ ನಾಗಗೆ ನಾಗಮಂಡಲ ಬ್ರಹ್ಮಗೆ ಬ್ರಹ್ಮಕಲಶ ರುದ್ರಗೆ ರುದ್ರಾಭಿಷೇಕ ದೇವರಿಗೆ ರಥೋತ್ಸವ ಕಟ್ಟಡೆ ಕಟ್ಟೆ ಪೂಜೆ ರಾಚಿಡೆ ರಂಗಪೂಜೆ ಸಾಯಿ ದೇವರಿಗೆ ಕೊಡಿಯೇರಿ ಪಟ್ಟಿ ಮನೆವೆ ನೇಮನ್ನಾಡಲ ಭೂತ ಪಾಂಡ್ಯಾಳ ಕಟ್ಟಡೆ ದೇವರಿಗೆ ಮುಟ್ಟಿಯಲ್ಲಿ ದೈವಲಿಗೆ ಬಲಿಷ್ಠ ಬಂಬ ಒಂದು ದೈವರಾಜ ಬಬ್ಬು ಸ್ವಾಮಿಗೆ ಪಾಡಿನ ಗಜಕಂಬ ಏರಾಯನ ಚಪ್ಪರ ವೈದ್ಯನ ಗುಡಿ ಕಟ್ಟಿನ ಬಳಲಿ ಬರೈನ ಮಂಡಾಲ ಉಂಜಿ ಹೋಮ ರಟನೆ ಮಲ್ಪಿಸಿದ ಕಟ್ಟಲೆ ಹೋಮದುಪುಗೆ ಸ್ವಾಮಿಗೆ ಅರ್ಪಿತ ಮಲ್ಪಾದು ಧೂಪದುಪುಗೆ ಮಾಯವಳ ತಂದು ವಿಭೂತಿನೇ ಅಪ್ಪನ ಮಟ್ಟಲಿಗೆ ಪಾಡಾದು ಪತ್ತೆರು ಏಕಾರಾಶಿ ಉತ್ತದು ನಡುವಾರ ನೆಪ್ಪಚಿತ್ತಿರ ಬತ್ತು ಸ್ವಾಮಿ ದೈವರಾಜ ಬಬ್ಬು ಸ್ವಾಮಿ ಮಾಮಲ್ಲ ಮಾಯ ಮಾಮಲ್ಲ ಸತ್ಯ ಜಗತ್ತಿಗೆ ಬಲಿಷ್ಠೆ ತಾಂಕಣ ತಮ್ಮಾಲೆ ಪೆಸ್ಸಿನಪ್ಪೆ ಬರಿಕ ಬಂಗಾರ ಕುರುಬು ದೇವರಾಯನ ಸತ್ಯ ಅಪ್ಪೆ ಕಚ್ಚೂರ ಮಾಲಿನ ಪುಣ್ಯದ ಗರ್ಭಡೆ ಜೋಗದ ಬಾಲೆ ಆದ ಬಿಟ್ಟೊಂಡರೆ ಕೋಡಿ ಕಂಡಾಲ ಕೊಡಂಗೆ ಬಣ್ಣಾರನ ಚಾವಟ್ಟಿ ಅಪ್ಪೆ ಸಿರಿಗಿಣ್ಣೆರ ಮಟ್ಟೆಲ್ಲು ಎಲ್ಲಿಪೋದು ಮಲ್ಲ ಒಂದು ಬತ್ತಿನ ಚಿತ್ತಿನ ಮಾಯ ಬಡಕಾಯಿ ಕಟ್ಟಿಕಲ್ಲ ಗಾಡಿ ಬಿಡುಂಡರೆ ಮುಂಡಾಜೆ ಮೂಚಿ ಮುಚ್ಚದ ಬಾಗಿಲ ಕಿಲ್ಲೂರ ತಾರೆ ಕಾಳಭೈರವ ಪುರಾಪುಡಿ ಮೆರೆಯೊಂದು ಮೇಲು ಬಂಗಾಡಿ ತೂನಗ ತೋಜುದು ಕೀಲು ಬಂಗಾಡಿ ಮೇಲು ಬಂಗಾಡಿ ಕೀಲು ಬಂಗಾಡಿ ಬಿಡಿಗುತ್ತು ಮಲ್ಪ ಒಂದು ಹೊಣ್ಣನ ಅದೇಕಿನೇ ಆಣಗದೆಪ್ಪಾದು ಕೊಡ್ತು ಪಟ್ಟದ ದೈವಲ ಗುತ್ತದ ದೈವಲ ತಾನಂದು ಮಲ್ಪ ಒಂದು ನನಬೆತ್ತರದಲ್ಲಿಟ್ಟು ಅಪ್ಪೆಮ್ಮಯ್ಯನ ಸಾಲ್ಮುಕ್ಕಡು ಉಡೈಡಾಪುನು ದೇವರ ಬಲಿ ಪಿದೈಡಾಪುನು ದೈವದ ಬಲಿ ದೇವರ ಬಲಿನೇ ಕೆಡಗ ಉಂಡರು ದೈವದ ಬಲಿನೇ ಉಂಟಾ ಉಂಡರು ದೇವರಲಯಾನೇ ದೈವಲಯಾನೇ ಎಂದು ಪಂಪ ಒಂದು ಬತ್ತಿನ ಚಿತ್ತಿನ ಮಾಯ ಹಲವಾರು ಕಡೆ ಕೆಲವಾರು ಪುಂಚ ನಿರ್ಣಯ ಮಲ್ಪಂ ಚಿತ್ತಿನ ಪುಂಚು ಬೆತ್ತರದ ಗಡಿ ಹಿಡಿದು ಉಪ್ಪುಣ್ಯದ ಗಡಿ ಕಾಪು ಸಾವಿರ ಸೀಮೆಡ್ದೆ ಉರುವದ ಕಟ್ಟೆ ನನ್ನ ಹಲವಾರು ಕಡೆ ಕೆಲವಾರು ಪುಂಚ ನಿರ್ಮಿತ ಮಲ್ಪ ಒಂದು ಕಟ್ಟೆ ಗಡುರುಗಳು ಸಾವಿರ ಸುತ್ತುಗಡಿ ಮಲ್ಪ ಒಂದು ಮೆತ್ತರ ಕೆರಡಿತ್ತಿನ ಮಣ್ಣಡುತ್ತಿನ ಮಾಯ ಒಂಜಿ
ಪ್ರಥಮದ ಅಧಿಕಾರದ ಸತ್ಯ ತಲತ್ತವಿನ ಸಂಪುಟ ಸೇವೆಯನ್ನು ಸಂಪುಟೊಳ ತಂದು ಕಾನುಲ್ಲ ಮಂದಿನ ಬಲಭಾಷೆ ಇರುವಾರು ದೈವರಾಜ ಬೊಪ್ಪುಸ್ವಾಮಿ ಬಾಲ್ಯ ರೂಪರು ಗಂಗಾರ ಗೋಪ ಒಂದು ಅಗ್ನಿಹಾವತಿ ಪ್ರಕಾರ ನೂತೆಮ್ಮ ದಂಡಗಣಗಳಿಗೆ ಸದುತ್ತಾರ ಕೊಡ್ದು ಸಿರಿಗೂಟದು ಸಿಂಗಾರ ನವಿಲ ನರ್ತನ ಗೊಪ್ಪೊಂದು ಕಾನುಲ್ಲ ಪರ್ಪಡಿನ ಬಲಭಾಷೆ ಕುರಿತು ಅನ್ನಮುಗ ಮುಗಿದ ಒಂದು ಇರುವಾರು ಪತಿಮಾನಿ ಚಿತ್ತನ ಪುಂಡು ಆ ಪ್ರಕಾರ ದೈವರಾಜ ಬೊಪ್ಪುಸ್ವಾಮಿಲ್ಲ ಪರಮಾತ್ಮ ಬಂದಿಲ್ಲ ಅವೇ ಪ್ರಕಾರ ತೊಲತೆಗಳೆಲ್ಲ ಉಂಡಾಪ ಚಿತ್ತನ ಪುಂಡು ಗ್ರಾಮನೇ ವೈಭವಗಳು ಕಾಪುನ ಗ್ರಾಮದೇವಿಯರು ಮಹಾಗಣಪತಿ ಮಾಲಿಂಗೇಶ್ವರ ದೇವರು ವರದೇಶ್ವರ ಸ್ಥಾನರು ಕಾಲಾವಧಿಗಳಲ್ಲಿ ವರ್ಷಾವಧಿ ವರ್ಷಾವಧಿಗಳು ಕಾಲಾದ ಸೇವೆ ಪ್ರಕಾರವಾಗಿ ಪ್ರಥಮದ ಅಧಿಕಾರದ ಸತ್ಯ ತಲತ್ತವಿನ ಸಂಪುಟ ಸೇವೆಯನ್ನು ಸಂಪುಟೊಳ ತಂದು ಕಾನುಲ್ಲ ಮಂದಿನ ಬಲಭಾಷೆ ಇರುವಾರು ದೈವರಾಜ ಬೊಪ್ಪುಸ್ವಾಮಿ ಬಾಲ್ಯ ರೂಪರು ಗಂಗಾರ ಗೋಪ ಒಂದು ಅಗ್ನಿಹಾವತಿ ಪ್ರಕಾರ ನೂತೆಮ್ಮ ದಂಡಗಣಗಳಿಗೆ ಸದುತ್ತಾರ ಕೊಡ್ದು ಸಿರಿಗೂಟದು ಸಿಂಗಾರ ನವಿಲ ನರ್ತನ ಗೊಪ್ಪೊಂದು ಕಾನುಲ್ಲ ಪರ್ಪಡಿನ ಬಲಭಾಷೆ ಕುರಿತು ಅನ್ನಮುಗ ಮುಗಿದ ಒಂದು ಇರುವಾರು ಪತಿಮಾನಿ ಚಿತ್ತನ ಪುಂಡು ಆ ಪ್ರಕಾರ ದೈವರಾಜ ಬೊಪ್ಪುಸ್ವಾಮಿಲ್ಲ ಪರಮಾತ್ಮ ಬಂದಿಲ್ಲ ಅವೇ ಪ್ರಕಾರ ತೊಲತೆಗಳೆಲ್ಲ ಉಂಡಾಪ ಚಿತ್ತನ ಪುಂಡು ಗ್ರಾಮನೇ ವೈಭವಗಳು ಕಾಪುನ ಗ್ರಾಮದೇವಿಯರು ಮಹಾಗಣಪತಿ ಮಾಲಿಂಗೇಶ್ವರ ದೇವರು ವರದೇಶ್ವರ ದೇವರನ್ನ ಪಾದವು ತೆರತಕ್ಕಾದು ಮನೆಯಲ್ಲಿ ಸಾವಿರ ಸೀಮೆದ ಒಡತಿ ಅಪ್ಪ ಉಳ್ಳಾದಿನ ಪಾದವು ತೆರತಕ್ಕಾದು ಸರ್ವಶಕ್ತಿಯ ಮಾತ ನೆನವರಿಕೆ ಮಲ್ತೊಂದು ಅಧಿಕಾರದ ಮನಡು ಒಲಿವೈದ್ಯನಾಥನ ನೆತ್ತಿನದು ಮುಗಿಯೊಂದು ಗಂಭೀರ ಬೇಡಿಯ ಮೂರು ಮುಗಿಯನ್ನು ಸುಜೋದ ಪಂಥವು ಬರ್ತಕ್ಕಾದ ದೈವ ಜುಮಾದಿ ಬಂಡನ ಬಲಾಬಲಿಕೆ ಮತ್ತೊಂದು ಭೂಮಿ ತುಂಬಿನ ನಾಗಬ್ರಹ್ಮನೇ ಸಾರಥ್ಯ ಮಲ್ತೊಂದು ಮನ್ನಡ ಬಣ್ಣಿಗೆಯನ್ನು ಪರಿಪಾಲಿಸುತ್ತೇನೆ ಗುರಿಪಾವಲಿ ಬತ್ತಿನ ಸರ್ವಶಕ್ತಿಯ ನೆನವರಿಕೆ ಅಪ್ಪೆ ಚಾಮುಂಡೇಶ್ವರಿ ಎಡತದ ಕತ್ತಲ ಕಾರಣಗಳಿಗನ ಬಲಾಬಲಿಕೆಯನ್ನು ತುಂಬುವುದು ಒಂದು ಮಣ್ಣು ಬೆಳೆದುಕೊಟ್ಟಿ ಚಿತ್ತಿನ ಹಿರಿಯ ಕರ್ತವ್ಯವನ್ನು ಮಾತಾ ನೆನವರಿಕೆ ಮತ್ತೊಂದು ಅಧಿಕಾರದ ಮನ್ನಡ ದೈವರಾಜ ಬೊಪ್ಪುಸ್ವಾಮಿನ ಪರಮಾತ್ಮ ಹೊಂದಿಲ್ಲ ದೈವಗುರಿಗಲ್ಲ ಉನ್ನಾಪುತ್ತಿನ ಬೊತ್ತು ಸ್ವಾಮಿ ದೈವರಾಜ ಬೊಪ್ಪುಸ್ವಾಮಿ ಮಾಮಲ್ಲ ಮಾಮಲ್ಲ ಸತ್ಯ ಜಗತ್ತಿಗೆ ಬಲಿಷ್ಠ ತಾಂಗ ತಮ್ಮಾಲ ಬೆಂದಿನತ್ತು ಬೆಳಿಗ್ಗೆ ಬಂಗಾರ ಕುಲುಕು ದೇವರೇನ ಸತ್ಯ ಅಪ್ಪ ಕಚ್ಚೂರು ಮಾದಿನ ಪುಣ್ಯದ ಗರ್ಭಡು ಜೋಗದ ಬಾಲೆ ಆದ ಪುಟ್ಟಂಗಾರ ಕೂಡಿ ಕಂಡಾರ ಕೊರಗಿ ಮಣ್ಣಾದ ಚಾಮುಂಡ ಎಲ್ಲಿಪೋದು ಮಲ್ಲಾವನ್ನು ಬತ್ತೆ ಚಿತ್ತಿನ ಮಾಯ ಅರುಗಲ್ಲ ಗುಟ್ಟೆ ಬರುಗಲ್ಲ ಪದವುಡು ಗೋವುలను ಮೇಪಾವಂಚಿತ್ತಿನ ಸಮಯ ಸಂದರ್ಭ ಹರಿಬ್ರಹ್ಮರ ಕೆರಟು ಕುದರದ ಬಂದಿರುತ್ತಿನ ಮುತ್ತು ಕಂದಿನ ಪಾರ್ಮಲ್ಪಾದಿ ಎಷ್ಟಮಂತನೆ ವಶಮಂತ ಬತ್ತಿನ ಮಾಯ ದೊಡಾಣ ಗುಟ್ಟೆಯ ಕೂರ್ಜಿ ಕರಟು ಪದಿನಾದಿ ಬದುಕಲ್ಲ ಪಾಡಾದಿ ಏಕಕಾಲ ಸತ್ತಮೇಳ ಮಾರಿಕೊಂಡು ಗಾಯತ್ರಿ ಮಂತ್ರ ವಶಮಂತೊಂದು ದೈವ ಸುಮಾದಿನ ಬಲಾಬಲಿಕೆ ಮತ್ತೊಂದು ನನಕಂತಿ ನಡಕದ ಮಿಂಚಿನ ಪದವುಡು ನೀರದಂಡು ತೋಜಾದು ನಾಗಬೀದಿ ತೆರಿಪಾದ ಶತಪಾತವರು ಮಾಯದ ಬೇಡಿ ಬರುದು ಜಗತ್ತಿಗೆ ಸಂಜೀವಿನಿಗೆ ಸರಿಸಮಾವಾಯಿಸಿತ್ತಿನ ಕಪ್ಪೋರ್ಣದ ಗರಿಗಂಧನ ಪದುಂಬ ಕುಂಚಿನ ಪೊತ್ತು ಆ ಪೊಟ್ಟುಡು ಮಿತ್ತು ಸ್ವಾಮಿನ ಅಪ್ಪಳ ಚಿತ್ತು ಭೂಮಿತಾಯನ ಆಧಾರ ಆದಿಮಾಯ ಆದಿಶಕ್ತಿ ಅಪ್ಪತಲ್ಲಿ ಮಾರಿಗನ ಮಾಯದ ಭೇಟಿ ಇಕಡಿರುವೇರಿ ಜಗತ್ತಿಗೆ ತಗೆ ತಂಗಡಿಯಾದ ಕಾಯ ಬುಡ್ದು ಮಾಯಾ ಪುಂಚಿತ್ತಿನ ಸಮಯ ಸಂದರ್ಭ ದೂರ ದೋಷದ ಕೊಡಂಕೂರು ಕ್ಷೇತ್ರ ಕುಂಜಿ ಪೂಜಾ ಅರ್ಪಿನ ಭಕ್ತಿಗಳು ತಾನು ಶಿವಲಿಂಗ ರೂಪವಾಯಿನ ಮಾಯ ಒಳಕಾಯಿ ಬಾರ್ತೂರು ಬೊಪ್ಪುಸ್ವಾಮಿ ಜನಕೈ ನೀಲೇಶ್ವರ ನೀಲಕಂಠ ದೇವಿ ತುಂಬುದ ಉತ್ತಾರ ಬಂಗಾರದ ಮುಗುಳಿ ಜೈನರ ಜಪ ಜಾನುರ ಪೂಜೆ ಕಟ್ಟೊಂದು ಹಲವಾರು ಕಡೆ ಕುಂಚ ನಿರ್ಮಿತ ಮಲ್ಪಾವನ್ನು ಜಡರಾಯ ಗಿರಿಜರಾಯ ಮಾರ್ಚೋರಾಯ ಗಾಳಬೇರ ಪುರಾಪುನೆ ಧಾರಣೆ ಮಲ್ಪಾವೊಂದು ಕಟ್ಟೆಯಲ್ಲಿ ಕಟ್ಟೆ ಗಡುವುದು ಕೊಡ್ತಾ ಹೊರ್ತಾವು ತದುಪಿದಾಡೊಂದು ನೆತ್ತರಗೆರಡಿತ್ತಿನ
ಸಂಸ್ಥಾನ ಗುರುತಿನ ಬಲಿಭೋಗದ ನೇಮ ವಿಗಮುಡಿಯ ವಿಗರೂಪಡ ಬದಲಾಜಿಗಳ ನಿಜಾದ ಬತ್ತೆ ಏರುಳ್ಳೇರ್ ನಂಗೆ ಕಡಬಲ ಸಂತಾರ ಮದಿಪುಡ ಕೇನುವೆ ಹುಡುತ್ತಿನ ಕೂಟ ದೈವಾಗಿನ ಗುಡಿಯಿಟ್ಟು ನಾಲ್ವರು ಚಾಚಿರುವಂತೆ ಸತ್ತ ಸಾನ್ನಿಧ್ಯ ಕೊಂಡಾಡಿಯ ತಂದುಲ ಕಾಲಾದಿ ವರ್ಷಾದಿ ವರ್ಷ ಭದ್ರಾಡ್ ತಿಂಗಳು ದಾವಿ ದಿಡನ ಪಂಚರ ಸಿಂಗಾರ್ಧ ನೇಮ ಉತ್ತಮ ಸ್ಥಾನದ ಧರ್ಮಣಕಾರವಾದ ಆಯ ಪ್ರಮಾಣವೇನ ಗರ್ಭಗುಟ್ಟ ನಿಜಾಯಿನ ಮಾಯ ಯೋಗ ಮಾನವ ನಿತ್ಯಮಾಯ ಬದ್ನಾಜಿಗಳ ನಿಜಾದ ಬತ್ತೆ ಎಡಾಮಲ ಶಕ್ತಿರಂದತ್ತ ಬಲ ಕಡನ್ನು ಎನ್ನು ಉಳ್ಳೆ ಕುರ್ತನ ಸೇಜ ಪಾಲ ಯಾರೋ ಒಂದು ಮಂಡಲದ ಬಲಿನ ಮತಿಪುಡ ಕರ್ತ ದೇವರೇ ವಾಂಗಲಾಜಾದ ರಾಜ್ಯದ ಕಲಕ ಜಪ್ಪನ ಮೂರ್ತ ತಲ ಎರ್ತ ಜಪ್ಪನ ದುನ್ನ ಬಣ್ಣ ಶಾಮೂರ್ತ ಮತ್ತೊಂದು ಮಧ್ಯಸ್ಥರ ಓ ಅಧಿಕಾರದ ಮರಣಗಳ ಪೂರ್ವ ಹಿರಿಯಾಕಲು ವಿಷಾಮರದ ಮತ್ತಿನ ಮಂತ್ರಿ ಸಾಧ್ಯ ಸಂಜನ ದುರ್ಗೆ ಮರಣ ನ್ಯಾಯವಿರಂತೆ ಮಾಯ ಅಂಚಿನ ಕಾಲಗಳಿಗೆ ದಾವಿಸುತ್ತ ಪಾಲೆ ಎತ್ತಿ ನಿನ್ನ ಕಟ್ಟುಪಾರಾದ ಅಮೃತ ನಿಮ್ಮನ್ನು ಕೊಟ್ಟಾಗ ಪಾಪನ ಕಾರ್ಯನಿರ್ಲ ಗ್ರಾಮದಲ್ಲಿ ಕೊಟ್ಟು ಪೂರ್ಣಮಲ್ಪಲೆಯನ್ನು ಗ್ರಾಮದ ರಾಜ್ಯದ ಮದಿಪುತಾನ್ ವೈದಿಕಾಲದಡ್ಡೆ ಆಲಿತ್ತನಲ್ಲಿ ಪ್ರಭು ಎಡ್ಡನು ವರಿಪಲ ಅವರತ್ತನ ಕಾರ್ಯಾನ ಭಾಗ ದೇವರು ಮಿಚ್ಚುಲಕ ಮಣ್ಣಗಾಪ್ಲಕ ಊರು ಹಿರಿಯಾಕಲ ಧರ್ಮಣ ಮತ್ತೊಂದು ಒಂದೊಂದು ಪವಿತ್ರವಾದ ಪುಣ್ಯಕ್ಷೇತ್ರಗಳು ಮಾಯ ಮಲ್ಪಾದ ಕೊರಲ ಭಕ್ತರನ ಮುಲ್ಕೆ ಮೊದಲೇ ಭುಜಬಲ್ಯ ಉದ್ದೇಶಕರು ಜಗತ್ತಮಲ್ಯ ರಾಜಮಲ್ಯ ಮಾತ್ರ ಸಮಸ್ತರೇ ನೋಡಲೆ ಮುಂದೆ ಎಲ್ಲ ಮನ್ನಡದರ ಬಡಕರದ ಬ್ರಾಹ್ಮಿ ಮುಕ್ತ ಪ್ರಸನ್ನ ಕಾಯ ಪ್ರಮಾಣ ವಂಚಿತನ ಸಾನ್ನಿಧ್ಯ ನಿಜವಾದ ಬತ್ತಿನ ಸತ್ಯ ನಷ್ಟ ಜಾಮದ ಕೊಡ್ತಿರೋದ್ರ ಬಡಕರದ ಬತ್ತೆ ಸ್ವಲ್ಪ ಬತ್ತರ ಬತ್ತಾಜಿ ಬತ್ತರ ಕೇಳಿದರೆ ಮಾನವ ನೆಚ್ಚಿ ಮಾ ನಿಜವಾದ ಬತ್ತೆ ಗಿಡಬಲೊಟ್ಟೆಯಲ್ಲಿ ಲಿಪ್ಪುಗುಳ್ಳೇರಿ ರಾಶಿ ಮಲ್ಪುಗಳ ಮಧ್ಯಸ್ಥರೇ ಬಾರ್ಪುರದ ಮಂಗಳೂರದ ಬಾರ್ಪುರ ಮಟ್ಟ ನಾನೂರು ಚಾಕಿರುವಂತಿರುವರಿಯ ಗಂಧುವರೆ ಗದ್ದೆಲೆಕ್ಕ ಆಚರಿಸಿದ ಸಾನ್ನಿಧ್ಯ ಸರ್ವರನ್ನ ಕೊಂಡಾಡಿಯ ಶೇರಿಗರು ಮಂದಲ ಕಾಲಾರ್ಥ ವಿಡಯ ವರ್ಷ ಭದ್ರಾಡ್ ತಿಂಗಳ ಸಂತೋಷ ಸಮಾರಂಭ ವೈಭೋಗದ ಸೇವೆ ಮಾನವ ನೆಚ್ಚಿ ಮಾನಿಜ ಒಂದು ಮೂವರ್ ಸತಿ ಏಕಗತಿಗರಾದ ಅರ್ಥದ ಬಲಿ ಭೂಮಿ ಕರ್ತ ರಾಜ್ಯದ ಕಳಪಿಜದ ತಗೆ ತಂಗಾಡಿಗೆ ಸಂಪದ ನೇಮ ಗೆಡಗುರುಪಿ ಚಿತ್ತನ ಸಂದರ್ಭ ವಿಷಾಮುಕ್ತ ದುನ್ನ ಬಣ್ಣದ ಗದೇಶದ ಪಾಲ್ದಾರ ಮತ್ತೊಂದು ಮಧ್ಯಸ್ಥರ ಓ ವಿಷಾಮೃತಕ್ಕೆ ಏನಾದ್ರು ನಿವನಕ್ಕೆ ಕೂಡ ಅದು ಮಾತ್ರ ಬಾಲೆ ಮಹಾವಿಷ್ಣುವಾನವೈನ ಗೌರವಾಯ ನಿಮ್ಮನ್ನು ಕಟ್ಟದ ಎಡ್ಡ ಮದಿಪು ಹಾಲನ ಅಲಿಪುಳ ಪಂಜರ್ಲಿ ಎಡ್ಡೇನು ವರ್ಕುಳ ವಿಷದೋಷದ ಪಾಲ್ಗೊಳ್ಕೊಂಡ ಗ್ರಾಮ ಕಾತೊಂಬೈ ದಿನ ಹೊರದೇಶದ ದೇವರನ್ನ ಮಾಪೂಜಿಗೆ ತರತಕ್ಕಾದ ಸಾವಿರ ಸೀಮೆಯಲ್ಲಿ ಒಡತಿ ಉಳ್ಳಾದಿನ ಮನನಿಚ್ಚಲ ಧರ್ಮಿಷ್ಠನ ಧರ್ಮವೊಂದೊಂದಿಲ್ಲ ರಾಜ್ಯದ ಮದಿಪು ಸಮಿತಿದ ಜಗದಾರಿಗೆ ಪತ್ತೆ ಆರಾಧನೆ ಕೈ ಮೆಚ್ಚಿಲ ಸಾನ್ನಿಧ್ಯ ನಿಮೀರದಲ್ಲೇ ಮತ್ತು ಆತ್ಮಚಿತ್ತನ ಕಾರ್ಯಾನುಭವವನ್ನು ದೇವೇರು ಮಿಶ್ರಕ ಮನ್ನಗಾಪಿಲಕ ಮಲ್ಪಾಲ ಸ್ವಾಮಿನ ಧರ್ಮ ಮುದಿನಂಚಿನ ಭೂಮಿ ತಯನಾದ ವರದೇಶ್ವರ ದೇವರಿಗೆ ಮಹಾದೇವೇಟ ಮತ್ತಣ್ಣಪ್ಪ ಉಳ್ಳಾದಿನ ಮುದ್ದಿಗೊಂಡ ತುಂಗೊಂದು ಜಾಲ್ ಪುಣ್ಯದ ದೇವರಾಜ ನಾಗದೇವರ ಪಾದ ಮತ್ತೊಂಡೆ ಸಾನ್ನಿಧ್ಯ ನಿರ್ಮಾಲ ಮಲ್ಪಾಂಡದ ಉಲ್ಲಾಪಂಡ ತಂಬೆ ಕಲ್ವಚಾವಂದ ಮತ್ತೆ ರಾಜಕೋರ್ನ ಊರು ಬಂಡಾರ ಊರು ಸಿಂಗಾರ ಮಲ್ಕೊಂಡ ಸುರುತ ಸೇವೆನ ಮಾಯ ಬಂಡಾರ ಒಲಕೊಂಡು ಉಲ್ಲಾಪಂಡ ಜಪದಾರಿಗೆ ಬತ್ತೆ ತಂಬೆ ಕಲ್ವಚಾವಂದ ಮತ್ತೆ ಈ ಪತ್ರೋಲಿಕರು ಭತ್ತ ದೇವಸ್ಥಾನ ಭತ್ತ ಬಾತಾರೆ ಧರ್ಮಸ್ಥಾನ ಏಲ್ಪಕಾದಮ ಏಲ್ಪಿರಾದ ಜೋಗಮಾನ ಪ್ರಬಲ ಇಂಚಾಯಿ ಕೊಟ್ಟು ಮಂಡಾಲದ ಬಳಿ ರಾಜ್ಯದಾಗ ಹೋಯ್ತು ಎತ್ತ ಜಪ್ಪಲ್ಲಿ ದುನ್ನ ಬಣ್ಣದಾಲ ಭತ್ತವೋ ಮಧ್ಯೆ ಚೀಪಟ್ಟು ಸ್ವಾಮಿಗಳಿಗ ಆಕಾಶದಲ್ಲಿ ಭೂಮಿಯಲ್ಲಿ ಸುತ್ತಡಿಕ್ಕಿನ ಮರಿ ಬನಡಿಕ್ಕಿನ ಭೂಮಿಯಲ್ಲಿ ಕೊಂಡ್ಕೊಂಡಿದ್ದ ಮಾಜೇಶನ ಚರಿತ ಮಾವಾಯಿನ ಮಾಯ ಕೂಲಿಡಿ ವಿಷ ನಾರಾಯಣದ ಅಮೃತನ ಧಾರಣೆ ಮತ್ತೊಂದು ವಿಷಾಮೃತಕ್ಕೆ ನೆವರಕು ಕೂಡ ಅದು ಮಾತ್ರ ವಿಷಯತ್ತಿನ ಕತ್ತಿಪಾರಾದ ಅಮೃತ ನಿಮ್ಮನ್ನು ಪಡೆದ ಆತನ ಕಾರ್ಯ ಕೊಟ್ಟಿದ್ದ ರೋಡುಮಲ್ಪಲೆ ಗ್ರಾಮದ ಪುರಾತನ ಅಪಗಾಣಿ ನಮ್ಮ ಮಣ್ಣಿಗೆ ಜನರಿಗೆ ವಿಷ ಬರ್ಕೊಂಡು ಹೊರದೇಶ್ವರ ದೇವರ ಭಾಗದಾರಿಗೆ ಪಾಠ
ತೀರಿದ ಕಟ್ಟು ನಾರಾಯಣನ ಕಟಾಕ್ಷನ ತೊಂಬುದಿನ ಮಾಶೇಷನ ಧರ್ಮ ಏಲಿ ಕಾಲದ ಮಣ್ಣ ಏಲಿ ಕಾಲದ ಮಾಯನ ಏಲಿ ಕಾಲದ ಗ್ರಾಮನ ಏಲಿ ಕಾಲದ ಭಕ್ತರ ಇನ್ನೇನು ತುಲನ ಮಲ್ದಾಗಲಿ ಇರಲಿಕ್ಕೆ ವೃದ್ದೇಶ್ವರ ದೇವರ ಮಾಪೂಜೆಗೆ ತರಕು ಸಮದರ್ಗಿರಿ ಭಾಷ್ಯ ಮಲ್ಪಗತ್ತೆ ಜಾಗ ಜಾಗದ ಮನಸ್ಥಾನ ನೂಲು ಪಾಲ್ವರಿಯ ಕನ್ನವರಿಯ ಗತ್ತುವಂತ ತೀರ್ಮಾನಕ್ಕೆ ಕೊಂಡಾಡಿಯೇ ಸಟ್ಲವಕಾರಿ ವಾರ ಮಲ್ಪಗನಿ ಸಮಸ್ತೇನು ಕಾತ್ವೆ ಸಾರಕಟ್ಟ ಮಲ್ಲ ಎಪ್ಪೆ ಆಡ ಏಳಪ್ಪೆ ಬಡ ಎಪ್ಪೆ ಸತ್ಯೋಗ ಮಾತೆಲ್ಲ ಮುಡಿಪುಣ ಮಲ್ಲಿಗೆನೆ ತನಿಗೆ ತಪ್ಪನ್ನು ತಿದ್ದದು ಅಣ್ಣನ ಅಳಿತದು ಸಮಸ್ತೇನು ಬಬ್ಬು ಕಾಕು ಮತ್ತಿಗೆ ಬರವರು ಇರುತ್ತಾನೆ ಗುರುವಾರ ಹಬ್ಬದಲ್ಲಿ ಮಾನಿಗನು ಜೋಗದರು ಕೊಡಲು ಪಂಚಿತ್ತು ಕೊಟ್ಟು ಗ್ರಾಮದೇವರು ಮಹಾಗಣಪತಿ ಮಾಲಿಂಗೇಶ್ವರ ದೇವರು ವರದೇಶ್ವರ ದೇವರು ಮನೆಯಲ್ಲಿ 1000 ಸೀಮೆದ ಒಳತಿನ ಪಾದಗಳು ಕೃತಕ್ಕಾದ ಕಚ್ಚೂರ ಮಾದನ ಕಟಾಕ್ಷಣ ನೆಮ್ಮದಿ ಒಂದು ಈ ಮಣ್ಣಿಡು ಸರ್ವಶಕ್ತಿ ಮದ ನೆನವರಿಕೆ ಮತ್ತೊಂದು ದೇವರಾಜ ಗೊಪ್ಪಲ 5 ಸತ್ಯನ ಮಾದ ನೆಮ್ಮದಿ ಒಂದು ಅಧಿಕಾರದ ಮನರ ಹಬ್ಬದಲ್ಲಿ ಮಾನಿಗನು ಜೋಗದರು ಕೊಡಲು ಪಂಚಿತ್ತು ಕೊಟ್ಟು ಸ್ವಾಮಿ ಹಬ್ಬದಲ್ಲಿ ಮಾನಿಗ ಕರ್ಮ ಭೂಮಿಡೆ ಧರ್ಮ ಪರಿಶೋಧನೆಗೆ ಮಲ್ಪರೆ ಕೋಡಾದ ಜಗತ್ತು ಕಣ್ಣಾಯಿತು ಮಣ್ಣು ಅಧರ್ಮನೆ ಕೆಲ್ಲುತ್ತಿನ ಕೊಟ್ಟು ಅಧರ್ಮನಲ್ಲಿ ಪುಡು ಧರ್ಮ ನೂರಿಪುಡು ಮಲ್ಪುರ ಮೂಜಿ ಮೂಜಿನ ಸಿದ್ಧ ಪ್ರಕಾರ ನಿತ್ಯ ಮೇಘ ಲೋಕಾಬುಟ್ಟು ತಿತ್ತು ಮಂಡಾಲ ಚಿತ್ತಿನ ಕೊಟ್ಟು ದುಷ್ಟರ್ನ ಸಂಹಾರ ಭಕ್ತರ್ನ ಪರಿಪಾಲನೆ ಕೂಡ 4-5-42 ಆಯುಧನೆಯ ಧಾರಣೆ ಮಲ್ಪ ಭೂಮಾವತಿ ಕಾತ್ಯಾಯನಿ ಕಾಳರಾತ್ರಿ ಮಹಾಲಕ್ಷ್ಮಿ ಮಹಾಗೌರಿ ಚಂಡಿತಿ ಚಾಮುಂಡಿ ಶಕ್ತಿ ಅನ್ವರ್ತನಾಮನ ಜೀವನ ನನಭೂತ ಪಾಂಡ್ಯಾಲನ ಕಟ್ಲೆಗೆ ಬಂದಾಗ ಮೂವರು ಬುಕ್ಕೇರ್ಲಿ ಗುರ್ತಿ ತಂಗಾಡಿ ತಲ್ಲಿಮಾರಿಗೆ ಮಂತ್ರ ಪುರಾಪುರ ಕಂಚಿ ನಡಕದ ಮಿಂಚಿನ ಪದವಳು ದೈವರಾಜ ಕುಪ್ಪಸ್ವಾಮಿಗೂ ಮಾಯಾದಿ ಬೇಡಿದರು ನಿಗ್ಲಿವೀರ್ ಜಗತ್ತಿಗೆ ತಗೆ ತಗಡಿಯಾದ ಕಾಯ ಬಿಟ್ಟು ಮಾಯಾ ಪುಂಚಿನ ಸಮಯ ಸಂದರ್ಭ ನನ್ನ ಹಲವಾರು ಗಡಿ ಕೆಲವಾರು ಪುಂಚ ನಿರ್ಮಿತ ಮಲ್ಪಾವಂತೆ ಕಟ್ಟೆ ಕಟ್ಟೆ ಗಡುದುಗಳು ತಾವು ಜಗತ್ತಿದಾಳಂತೆ ವರದೇಶ್ವರ
ಆಯ್ತಾ ಮುಂಚಲ ಆಯ್ತು ಕಲ್ಲಿ ಕೋಟೆ ಕತ್ತೀರಾ ಕುತ್ಮಡು ಸಾವಿರ ಅಣುಪ್ಪು ಸಾವಿರ ಪೊಣ್ಣುಪ್ಪು ಆನ ಸಾರಿ ಬತ್ತ ಪೊಣ್ಣಾಂಗಿನ ಬಿಟ್ಟಲ್ಲ ಐಷಾದ ಕೊಟ್ಟು ಮುಲಾಯ್ಪಾಡ್ದು ಮಲ್ಪಣಂಜಿನ ಉದ್ಯೋಗ ಪಾಲ್ದು ಎತ್ತರ ಕೊಟ್ಟು ನಿಕ್ಕಳಂಜಿನ ಜಪ್ಪಲು ಜಾನಂತುದು ವೆಂಕಟರಾಮ ದೇವರ ಬಂಗಾರ ದಕ್ಕಿ ಜಿಂಜನ ಮತ್ತು ದೇವರ ಸತ ಕೊಟ್ಟು ಜಿಂಜಿಯಾಗಿ ಸತ್ಯ ಕೊಡೋದು ಪಾಪ ಜೋಡು ಬಲ ಹೊಲಕ್ಕ ಬಲ ತಾನಡಿ ಕರ್ಕೋರ್ಕ ಕಂಗುಳು ಉರಿಯೋನ ಇಪ್ಪದು ಮುಂಜಿ ಬಿತ್ತನಲ್ಪ ಸಾವಿರ ಮೆಲಪದು ಇನಿ ಬಂಗಾರದ ಕರಿಕೆ ಸರಿಮಾನ ಸತ್ಯ ಕೊಡೋದು ಪಾಪ ಇನಿ ಸತ್ಯ ಕೊಡದ ಅಂಗಣ ಕಾರ್ಯದಾರ ಸಾಕಿ ಮಲ್ತನ್ನ ಏನಾನು ಎಡ್ಡ ಮಲ್ಪೆ ಉದ್ದಾರ ಮತ್ತು ಮಣ್ಣದು ಹೃದಯದ ಭಕ್ತಿ ದೀದಿ ಮಣ್ಣು ಕಾರ್ದಿತ್ತೇರೆ ವರದೇಶ್ವರ ದೇವರಲ್ಲ ಒಪ್ಪೆಲ್ಲ ಎಲ್ಲ ಕೈ ಬಿಡ್ತಿದ್ದೀನಿ ಮುಟ್ಟ ಮಗ ಅಪ್ಪೆಲ್ಲ ಬೇರೆ ಬಾಲೆ ಪೈಲೆ ಸುತ್ತ ಬೇರೆ ಮೂರು ಪೈಲೆ ಹೋದು ಹೂವೇ ಮಾತ ಕಾರ್ಯವನ್ನು ನೆನೆಸ್ತಾರ ಉಲ್ಲಾಸಕ್ಕೆ ಎಂದು ಕೊಟ್ಟು ಮಲ್ಕೊಂಡು ಅಕ್ಷಯ ಪಾತ್ರದ ಮೇಲೆ ಇದು ಸತ್ಯಗಳು ಪಾವು ಪತ್ರ ಹೊರತುಗು ಸ್ವಾಮಿಯನ್ನು ಸತ್ಯ ಕೊಡದವು ಏನ ನಡಪಾಲ ಬರಿಪಾಲ ಈತ ತೀರ್ಮಾನ ಮಾಡ್ತಾರೆ ಉಲ್ಲಾಸನ ಚಿತ್ತಮಲ್ಲ ಭಗವಂತನ ಧರ್ಮಮಲ್ಲ ವರದೇಶ ದೇವನ ಆದರ ಬತ್ತು ಜೋಡು ಫಲಪ್ಪು ಸಾವಿರ ಬಲದ ಉತ್ಪತ್ತಿನ ಚಾವಡಿ ಸತ್ಯ ಬರೆದು ಎಂತೆಂಥ ಕಾರ್ಯ ಮಾಡ್ತದೆ ನಂತರ ಉಲ್ಲಾಲ್ದಿನ ಏನಿಗಳ ಸೆನಂಗಿ ಸತ್ಯ ಬರೆದು ಬದುಕು ಒಂದಲ್ಲಿ ಒಂದು ಪಾವು ಬೇರೆ ಬಾಲೆ ಬತ್ತಲೆ ಕಷ್ಟ ಪರಿಹಾರ ಮಕ್ತು ಒರಿಂಜಿನ ಸೇವೆಯನ್ನು ಮಾಯ ಮಾಡುವ ಲೊಕ್ಕೊಂದು ಇತ್ತು ಕಾಮಂಜನ ಅವಳು ಕೊಟ್ಟಾರ ಸಂತರಣ ಸತ್ಯ ಮಲ್ಲೆ ಮಣ್ಣು ಮಲ್ಲೆ ಕೋಡಿಗೆ ಮಣ್ಣು ಖಾದ್ಯ ಸೇವೆ ನಾಲ್ವರು ಮುಂತೊಂಬೈದು ಸತ್ತರಿಗೆ ಮಿತ್ತಗಳ ಕೋಡಿನಾಂಟು ಭಕ್ತರಂಟ ಬಲಭಾಗಕ್ಕೆ ಬರುವುದು ಎಂತೆಂಥ ಕಾರ್ಯನೆಂದು ದೇವತೆಗೆ ನೀರು ಶರೀರ ಮಾಡೋದಲ್ಲಿ ಸತ್ಯಮಪ್ಪ ಫಲಕ್ಕಳ ಸಂತಾನ ಅವಳು ಮಂಗಲಸೂತ್ರ ಎಡ್ಡದ ಕಾರ್ಯ ದೇವತೆಗೆ ಎಂದು ಲಗ್ನ ವೀಕ್ಷಣೆ ಬರೋದರ ಕಡೆ ಮಲಬಾದ ಕೊಟ್ಟಾರೆ ಅಪ್ಪನೇ ಬೇರೆ ಬಾಲಪತ್ರ ಸುದ್ದಿ ಕಾರ್ಯಭೋಗ ಕೈಗೊಳ್ಳವು ವರದೇಶದ ಆಗಲ್ಲ ಮುಂದೆ ಫಲ ಕೊನೆಯಲ್ಲಿ ಸಾವಿರ ವರ್ಷ ಉತ್ಪತ್ತಿ ಚಾವಟಿ ಮತ್ತೆ ನೀನು ಬಲ ಕೊಡುವ ಪ್ರದೇಶ ನಾಯಕ
ಸಾಧ ಅಂತ ನಂಬಿಕೆ ಸುತ್ತಮುತ್ತಲ ಇದರ ನಂಬಿಕೆಯನ್ನು ಗೊತ್ತೊಂದು ಇದೆ ಅಮೂರ್ತದ ಕೆಲಸ ಅದು ಉಲ್ಲಾಡಗಳು ಮುಂದೆ ಗುಡಿಗೂ ಕೂಡ ಇಲ್ಲ ಅವಳು ರೆಡ್ಡ ಬದುಕಿನ ಸ್ವಾಮಿ ಸತ್ತ ಕೊಡ್ದವು ತಗೆ ತಂಗಡಿ ವಿಷಗಳಿಗೆ ನೀವು ದತ್ತ ಬತ್ತಲ್ಲ ಅಮೃತ ಗೆಲಿನ ಬತ್ತ ಚಾವಡಿ ಬತ್ತ ಸಂದರ್ಭ ನಂಬಿಕೆ ಬದುಕಿದೆ ಗ್ರಾಮೀಣ ಬಾರಿನ ಹೊರದೇಶದವರು ಪಾತನ ಬರ್ತದೆ ಮಾಲಿಂಗೇಶ್ವರ ದೇವರು ನಮ್ಮನ್ನು ಬರ್ತದೆ ಒತ್ತು ಉಳ್ಳಾಗಲಿ ಮೂದಿ ಹೊಂಡೆ ಎನ್ನು ಗುರಿ ಬೇಕಲ್ಲ ಮಾತ್ಮತೆ ಇತ್ತ ಬಂಡೊಂಡೆ ಯಾವ ಬರ್ತದವರು ಮುಗಿಸ ಗುರಪ್ಪು ಕಾಲುಗಳಿಗೆ ಯಶೋವಾದಿ ಪುನಲ್ಲ ಐದು ಮಧ್ಯ ಹೇಳುತ್ತದೋ ಕುಂಬಳದ ಚಾವಡಿಗೂ ದೈವರಾಜ ಕೊಡದ ಬೈಯರ್ ಸತ್ಯ ಕಟ್ಟೋ ತಿಂಜಾಂದು ಬಾವು ಚಾವಡು ಬೆಳಕಾಯಿ ಕೋಡಿ ಕೊಡಂಗೆ ಬಣ್ಣ ಚಾವಟ್ಟು ಮಲ್ಪ ಬೇಗ ಕಟ್ಟು ಜೋಗೋಡು ಪಂಚನ ಬಾರಿಗೆ ಮೈಕೊಂಡು ದೈವಾದಿ ಬಂದದು ಕೊಳಗೆ ಬಣ್ಣ ಸಿರಿಕೊಂಡ ಉಲ್ಲಾಸದ ಎಡಬಲ ಹೊಂತದು ಗಡಿಮುಟ್ಟು ದರ್ಶನ ಭಕ್ತರು ಹೊರತರು ಗಿಂಡದ ಪೇರು ಕೊಟ್ಟ ಸಂದರ್ಭಗಳು ಅಕ್ಕಲ್ಕೊಂಡು ಹಾಕಿದಾನು ಸತ್ಯ ಕೊಡದವು ಕುತ್ತು ಚಪ್ಪಲ ಕುತ್ತ ಪರ್ವತಲು ಚಾವಡಿಗೆ ಮತ್ಮಲ್ಲ ಹಾಕಿ ಬಿಡ್ತು ಮುಂಜೆಟ್ಟು ಸಾವಿರ ಬಲಪಲ ಬಣ್ಣದು ಕೊಳಗೆ ಬಣ್ಣದ ಸಿರಿಕೊಂಡ ಉಲ್ಲಾಸದ ಕೊಳಂಗಿನ ಒಗ್ಗ ಅಂಚೆಗಳು ಪದರಾಜ ಕಲೆ ಪೂರ್ಣ ಕಲೆ ನೀವೇ ಎಲ್ಲ ಕೊಳಗೆ ಬಣ್ಣದ ಸಿರಿಕೊಂಡ ಉಲ್ಲಾಸ ಹೊಳಮಾಡಿಗೆ ಹೋಗ್ಪ ಚಾವಡಿಗೆ ಸಂತೋಷ ಮತ್ಮಲ್ಲ ಹಾಕಿ ಬಿಡ್ತಾರೆ ಯೋಗದಲ್ಲಿ ಕುತ್ಕೊಂಡೆ ಎಲ್ಲ ಭೂಮಿಯೆಲ್ಲ ಚಾವಟ್ಟು ಸುಂದರಗೊಂಡು ಯೋಗದಲ್ಲಿ ಕೊಂಡ ಬೇರು ನಾನು ಉಂಜಿಕೊಂಡದ ಬೇಗ ಬರೋನು ಸಾವಿರಾರು ಕೊಂಡದ ಬೇಗ ಉತ್ಪತ್ತಿ ಸೇರಂಗ ಬರೋದಲ್ಲಿ ಪತ್ರಿಕೆ ಬೇಗ ಕೂದಲು ಸಭೆಗಳೊಂದಿಗೆ ಬೆಳಕಾಯಿ ಕೋಡಿ ಕೊಡಂಗೆ ಮಾಡ್ರೆ ಎಲ್ಲ ಸಿರಿಗೊಂಡವಲ್ಲ ಅದಿಲ್ಲ ಚಾವಟ್ಟು ಅಂತ ಎಡಬಲ್ಲ ಕೈ ಕೆಲಸ ಬರ್ತಿಲ್ಲ ಅಂತ ಬೆಳಕಾಯಿ ಹಾಕೋದು ನೀರಿಗಿಲ್ಲ ತೆಂಕಾಯಿ ಹಾಕೋದು ಬೇರಿಗಿಲ್ಲ ನಡಿನ ನಟ್ಟಿಗೆ ಬಿತ್ತಿನ ಬಳಿಕ ಬಟ್ಪಣಿಗೆ ರೋಗರಾಜನ ದೂರ ಮಲ್ಪೆ ಒಂದಕ್ಕೆ ಸಾವಿರ ಬೆಳಪದಿ ಇದೆಯನ್ನು ಕುಂಬಳದ ಗ್ರಾಮಗಳು ಬಂಗುಲೇನು ಸಾವಿರದ ಬಂಗುಲೇನು ಸದಾಕಾಲ ರಕ್ಷಣೆ ಮತ್ತು ಕಾಂತು ಕಣ್ಣಾಡ್ತದ್ದು ಪಂಜ ಸಂತೋಷ ಕಷ್ಟೋಡು ಬತ್ತೇನ ಭಕ್ತರೆ ಬೇನೆನ ಮಾಜಾಯ ಸತ್ಯುಲು ಇರನನತಿ ಕಾರ್ಯುಲು ಫಲಿಸಂದೆ ಬತ್ತಂಡ ಅಭಯದ ಕರಿಗಂದೊಡು
ಪೇ ಪಂಡಿ ಪಾತ್ರ ಬೈಪದು ಈ ನಾಳೆ ದೀಪದ ಬಟ್ಟಲು ನಮ್ಮನ್ನ ಬೆಳಗುನ ಅವು ನಮ್ಮನ್ನ ಬೆಳಗದು ಪಂಡಿ ಪಾತ್ರ ಬೈಪದು ದೇವರಾಗಿ ಕೊಡೋದು ಸ್ವಲ್ಪ ಸೇವೆ ಎನ್ನಲ ಸಂಪದ ಸೇವೆ ಕರೀಲಕ್ಕಾದ್ರೆ ಈಕಲ್ಲ ಆಯಾ ಜಾಯ ದುಂಡ ಬಣ್ಣ ಕಷ್ಟ ಕೊಟ್ಟು ಕೇಂದ್ರ ನಾನು ಒಳ್ಳೆ ಮಾಡ್ಕೊಂಡು ಭಾಷೆಗೆ ಕೊರಡೆ ಅದೇ ಅಂಚಾದ ಮಗ ರಾತ್ರಿ ಬಗ್ಗೆ 2 ಗ್ರಾಮ ಸೇರ್ದು ಒದ್ದಾಡದ ಮತ್ತೆ ನಿಕ್ಕಲ ಗೆರ್ಬಗುಡಿ ನಿಕ್ಕಲ ಪತ್ತಗೈತೆ ದೇಶ ಬೇರೆ ಖಂಡಿತ ನಾನು ಒಬ್ಬನ ಎತ್ತು ನಿಕ್ಕಲ ಪತ್ತನೇ ಮತ್ತೆ ದೀದಿ ಪಕ್ಕ ಕಾರ್ದಿಪ್ಪನ ಸತ್ಯ ಅಂಚಾದ ಮಗ ಸಾನಾಗ ಒಂಚುತ್ತ ಬೆಳಿತ ಪ್ಯಾನು ಪತ್ತೈದಗೈತೆ ದೇಶ ಬರಲಿ ಯಾನ್ ಮತ್ತೆ ಸಾನ ಬಗ್ಗ ಮಿತ್ತು ಕಾಪನ ಕಾರ್ಯ ದೇವತೆಗೆ ನಿಕ್ಕಲ ಕೈಟ್ ಮಾಡ್ಕೊಂಡು ಕಷ್ಟೋಡು ಭಕ್ತಿನ ಭಕ್ತರೆ ಬೇನೆನ ಮಾಜಾಯ ಸತ್ಯುಲು ಕಿರಣನತಿ ಕಾರ್ಯುಲು ಫಲಿಸೊಂದೆ ಬತ್ತಂಡ ಅಭಯದ ಕರಿಗಂದೊಡು ದೈವರಾಜೇ ಬಬ್ಬು ಕುಂಡೇಲ್ದ ಕೋರ್ದಬ್ಬು ದೈವರಾಜೇ ಬಬ್ಬು ಕುಂಡೇಲ್ದ ಕೋರ್ದಬ್ಬು ಬೊಳ್ಳಿ ಬೊಲ್ಪು ಮೂಡುಂಡು ಕುಂಡೇಲ್ದ ಗ್ರಾಮಡು ಸ್ವಲ್ಪ ಪ್ರೇಮಗಳು ಬರ್ತವೆ ಹಣ್ಣು ಪಾತ್ರೆ ಬಳಿಪಾವೆ ಬಿತ್ತಲನ್ನು ಕೊಡಿಪಾವೆ ಇನ್ನು ನಾಳೆ ಆಕಾಶ ಭಾರದ ಭೂಮಿ ಬರದಕ್ಕನೆ ಬೇರೆ ಸಂತವನ್ನು ಮಾಡಿಕೊಂಡು ಅವೇ ನಾನು ನಾಳೆ ಕೊಟ್ಟು ಬೊಲ್ಪು ಮೂಡುಂಡು ಕುಂಡೇಲ್ದ ಗ್ರಾಮಡು ಬೊಕ್ಕು ಮುಖಾರಿನ ಭಕ್ತಿಗ ಒಲಿದಿನ ಮಾಯದ ಸತ್ಯುಲು ಬೊಳ್ಳಿ ಬೊಲ್ಪು ಮೂಡುಂಡು ತುಳುನಾಡಿನ ಜನರು ಯಾವುದೇ ಕಷ್ಟ ಬಂದ್ರೂ ಕೂಡ ದೇವಸ್ಥಾನಕ್ಕೆ ಹೇಗೆ ಭೇಟಿ ಕೊಡ್ತಾರೋ ಹಾಗೆ ದೈವಸ್ಥಾನಕ್ಕೆ ಮೊದಲು ಭೇಟಿ ಕೊಡ್ತಾರೆ ಅನ್ನೋದನ್ನು ಕೂಡ ನಾವು ಒಪ್ಪಿಕೊಳ್ಳೇಬೇಕು. ದೈವಗಳ ಮೇಲೆ ತಮ್ಮೆಲ್ಲ ಕಷ್ಟವನ್ನ ಹಾಕಿ ನೆಮ್ಮದಿಯಲ್ಲಿ ಬದುಕುವಂತಹ ಭಕ್ತರ ಸಂಖ್ಯೆಗೇನು ಕಮ್ಮಿ ಇಲ್ಲ. ಹಾಗಾಗಿ ದೈವಗಳು ಸದಾ ನಮ್ಮನ್ನ ಕಾಪಾಡ್ತವೆ ಅನ್ನುವಂತಹ ನಂಬಿಕೆ ನಮ್ಮದು. ಇದೇ ನಂಬಿಕೆಯಲ್ಲಿ ಪ್ರತಿ ಬಾರಿ ಕೂಡ ನೇಮೋತ್ಸವಕ್ಕಾಗಿ ಭಕ್ತರ ಸಮೂಹ ಕಾದು ಕೂತಿರ್ತದೆ. ನಮ್ಮ ತುಳುನಾಡಿನಲ್ಲಿ ಎಲ್ಲಾ ದೇವಸ್ಥಾನಗಳಿಗೆ ಭೇಟಿ ಕೊಡ್ಲಿಕ್ಕೆ ಸಾಧ್ಯ ಇರ್ಲಿಕ್ಕಿಲ್ಲ, ಅಥವಾ ಎಲ್ಲಾ ನೇಮೋತ್ಸವವನ್ನ ಕಣ್ತುಂಬಿಸಿಕೊಳ್ಳುವಂತ ಅದೃಷ್ಟವೂ ನಮ್ಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇಂತಹ ಕೆಲವೊಂದು ದೃಶ್ಯಗಳನ್ನ ನೋಡ್ಲಿಕ್ಕೆ ಸಿಕ್ಕಾಗ ಅದನ್ನ ಮಿಸ್ ಮಾಡ್ಕೊಳ್ಬೇಡಿ. ಆ ಅವಕಾಶ ಭಕ್ತಿ ಸಂಜೀವಿನಿಗೆ ಸದಾ ಮಾಡಿಕೊಡ್ತದೆ ಅಂತ ಹೇಳ್ತಾ ಇಷ್ಟು ಹೊತ್ತು ವಿಡಿಯೋನ ನೋಡಿದ ಎಲ್ರಿಗೂ ಕೂಡ ಥ್ಯಾಂಕ್ ಯು. ಹಾಗೆ ಎಲ್ಲರೂ ಈ ವಿಡಿಯೋನ ಲೈಕ್ ಮಾಡಿ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.